ಬೇರೆ ದೇಶಗಳಿಗೆ ಅದರಲ್ಲೂ ವಿಶೇಷವಾಗಿ ಅಮೆರಿಕಕ್ಕೆ ಭೇಟಿ ಕೊಟ್ಟು ಹಿಂದೆಯೂ ಕೂಡ ಅಮೆರಿಕಕ್ಕೆ ಭಾಳ ನಿಯೋಗಗಳು ಹೋಗಿದ್ದಾವೆ. ಅದರ ಮುಖ್ಯ ಉದ್ದೇಶ ಅವ್ರನ್ನ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ಗೆ ಇನ್ವೈಟ್ ಮಾಡೋ ಜೊತೆಗೆ ಕೆಲವು ಕಂಪ್ನಿಗಳ ಜೊತೆ ಇವತ್ತು ದಿವಸ ಮಾತುಕತೆ ಆಗ್ತಾಯಿತ್ತು. ಈ ಒಂದು ವಿನೂತನ ಹೆಜ್ಜೆ ಇವತ್ತು ದಿವಸ ಚಿಂತನೆ ಫಲವೇ ಇವತ್ತು ದಿವಸ ನಮ್ಮ 12 ದಿನಗಳ ಅಮೆರಿಕ ಪ್ರವಾಸ ಇದೆ. ಇಲ್ಲಿ ನಾವು ಜಗತ್ತಿನ ಅತ್ಯುತ್ತಮ ಕಂಪನಿಗಳೇನಿದ್ದಾವೆ, ಉದ್ದಿಮೆಗಳು, ಹೂಡಿಕೆದಾರರು ವಿವಿಧ ವಲಯಗಳಲ್ಲಿ ವೇರಿಯಸ್ ಸೆಕ್ಟರ್ಸ್ನಲ್ಲಿ ನಾವೇ ಹೋಗಿ ಅವ್ರಿಗೆ ನಮ್ಮ ಉದ್ಯಮ ಸ್ನೇಹಿ ಇವತ್ತು ದಿವಸ ಅನುಕೂಲತೆಗಳು, ನಮ್ಮಲ್ಲಿ ಏನು ಒಂದು ಸ್ಟ್ರಾಂಗ್ ಎಕೋಸಿಸ್ಟಮ್ ಇದೆ ಮತ್ತು ನಮ್ಮಲ್ಲಿ ಒಂದು ಟ್ಯಾಲೆಂಟ್ ಏನಿದೆ ಇದ್ರ ಬಗ್ಗೆ ನಾವು ಗಮನ ಸೆಳೆದು ಅವ್ರನ್ನ ನಮ್ಮ ರಾಜ್ಯದಲ್ಲಿ ಬಂಡವಾಳ ಹೂಡಿಕೆಗಳಿಗೆ ಅವ್ರನ್ನ ಗಮನ ಸೆಳೀಬೇಕು ಅನ್ನೋದು ನಮ್ಮ ಪ್ರಮುಖ ಉದ್ದೇಶ ಆಗಿತ್ತು. ಅದರಂತೆ ಈಗಾಗಲೇ ಹೇಳಿದಂಗೆ ನಾನು ಮತ್ತು ITBT ಸಚಿವ ಪ್ರಿಯಾಂಕಾ ಅವ್ರ ನೇತೃತ್ವದಲ್ಲಿ ಇವತ್ತು ಅನೇಕ ಸಭೆಗಳನ್ನ ಅಲ್ಲಿರುವಂಥ ಕಂಪನಿಗಳ ಉನ್ನತ ಅಧಿಕಾರಿಗಳು ಸಂಬಂಧಿಸಿದಂಥ ಆ ಕಂಪನಿಯ ಅಧಿಕಾರಿಗಳ ಜೊತೆಗೆ ವಿಸ್ತೃತ ಚರ್ಚೆಯನ್ನು ಮಾಡಿ ಅವ್ರಿಗೆ ನಾವು ಇಲ್ಲಿರುವಂಥ ಎಲ್ಲ ವಿಚಾರಗಳನ್ನ ಇವತ್ತು ದಿವಸ ನಾವು ಮನದಟ್ಟು ಮಾಡಿಕೊಟ್ಟಿದ್ದೀವಿ. ಇದರ ಒಂದು ಫಲಶ್ರುತಿ ಇವತ್ತು ನಾವು ಅಂದಾಜು ಮಾಡಿರುವಂಥದ್ದು ಸುಮಾರು ಬೇರೆ ಬೇರೆ ಕಂಪ್ನಿಗಳಿಂದ ವೇರಿಯಸ್ ಸೆಕ್ಟರ್ಸ್ನಲ್ಲಿ ಅದು ಅವರ ಎಕ್ಸ್ಪಾನ್ಷನ್ ಆಗಿರ್ಬೋದು ಅಥವಾ ಇನ್ನಿತರ R&D ಫೆಸಿಲಿಟೀಸ್ನಲ್ಲಿ, ಇನ್ನೋವೇಷನ್ ಸೆಂಟರ್ಸ್ನಲ್ಲಿ ಮತ್ತು ಪ್ರಮುಖವಾಗಿ ನಮ್ಮ ITBT ಸಚಿವರು ನಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಸ್ಗೆ ಮತ್ತು ಅಲ್ಲಿ ಡಿಸೈನ್ ಸೆಂಟರ್ಸ್ಗೆ ಎಕ್ಸಲೆನ್ಸ್ ಸೆಂಟರ್ಸ್ ಏನಿದ್ದಾವೆ ಅದಕ್ಕೆ ಅವ್ರಿಗೆ ಭಾಗವಹಿಸಲಿಕ್ಕೆ ಅವ್ರಿಗೆ ಮಂದಟ್ ಮಾಡಿಕೊಟ್ಟು ಅವರಿಗೂ ಕೂಡ ಎಲ್ಲ ಕಂಪನೀಸ್ಗಳಲ್ಲಿ ಬಹುತೇಕ ಕಂಪನೀಸ್ಗಳಿಗೂ ಕೂಡ ಒಂದು ಸಕಾರಾತ್ಮಕವಾಗಿ ತಮ್ಮ ಪಾಲುದಾರಿಕೆ ಬಗ್ಗೆ ಮಾತುಗಳನ್ನು ತುಂಬ ಆಡಿದ್ದಾರೆ.